ಎಲ್ಲರಿಗೂ ನಮಸ್ಕಾರ. ಅಣು ರೇಣು ತೃಣಕಾಷ್ಟಗಳಲ್ಲಿ ಮಿಳಿತರಾಗಿರುವಂತಹ ಭಗವಂತನ ಪಾದಾರವಿಂದಗಳಲ್ಲಿ ವಂದಿಸುತ್ತ, ಬಂಧುಗಳೇ, ನಮ್ಮ ಸಂಸ್ಕೃತಿ ಸಂಪ್ರದಾಯ ಪರಂಪರೆಯನ್ನು ಉಳಿಸಿಕೊಂಡು ಬರುವಂತಹ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯಲ್ಲಿ ನಡೀತಾನೆ ಇರುತ್ತವೆ. ಅದಕ್ಕೆ ಮತ್ತೊಂದು ಸಾಕ್ಷಿ ಕಲಾ ವೈಭವ. ಬಂಧುಗಳೇ, ನಾಡಿನ ಹೆಸರಾಂತ ಲಲಿತ ಕಲಾ ಸಂಸ್ಥೆ ರಿದಮ್ಸ್, ಈ ರಿದಮ್ ಸಂಸ್ಥೆಯ ಒಂದು ಅಂಗ ಸಂಸ್ಥೆ ಶ್ರೀ ಹಜಾರಿ ಪ್ರಸಾದ್ ರವರ ಒಂದು ಚಾರಿಟೇಬಲ್ ಟ್ರಸ್ಟ್. ಶ್ರೀ ಹಜಾರಿ ಪ್ರಸಾದ್ ಅವರು ನಮ್ಮ ರಿದಮ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಡಾಕ್ಟರ್ ವಿಶ್ವನಾಥ್ ಪ್ರಸಾದ್ ಅವರ ತಂದೆಯವರು. ಇವರ ನೆನಪಿನಾರ್ಥ ನಡೆಯುತ್ತಿರುವಂತಹ ಈ ಸುಂದರ ಸಂಜೆಯ ಕಲಾ ವೈಭವ ಕಾರ್ಯಕ್ರಮದಲ್ಲಿ ಆಹ್ವಾನಿತರಾಗಿ ಆಸೀನರಾಗಿರುವಂತಹ ಎಲ್ಲ ನಾಡಿನ ಸಂಗೀತ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿರುವಂತಹ ಸಂಗೀತ ದಿಗ್ಗಜರಿಗೆ, ಹಾಗೆ ಕಾರ್ಯಕ್ರಮಕ್ಕೆ ಇನ್ನೇನು ಸ್ವಲ್ಪ ಸಮಯದಲ್ಲಿ ಪರಮ ಪೂಜ್ಯ ಬೇಲಿಮಠದ ಸ್ವಾಮಿಗಳು ಕೂಡ ಆಗಮಿಸಲಿದ್ದಾರೆ. ಅವರಿಗೆ ಹಾಗೂ ಎಲ್ಲ ಕಲಾವಿದರುಗಳಿಗೆ, ಡಾಕ್ಟರ್ ವಿಶ್ವನಾಥ್ ಪ್ರಸಾದ್ ಅವರ ಕುಟುಂಬ ಹಾಗೂ ಮಿತ್ರವರ್ಗಕ್ಕೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ರಿದಮ್ ಸಂಸ್ಥೆಯ ಹೆಮ್ಮೆಯ ಶಿಕ್ಷಕ ಶಿಕ್ಷಕರು ಹಾಗೆ ಸಿಬ್ಬಂದಿ ವರ್ಗಕ್ಕೆ, ಮಾಧ್ಯಮ ಮಿತ್ರರಿಗೆ, ತಾಂತ್ರಿಕ ವರ್ಗಕ್ಕೆ, ಒಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಬಂದಿರುವಂತಹ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದೆ ಹೆಮ್ಮೆಯ ರಿದಮ್ಸ್ ಸಂಸ್ಥೆ. ಸಂಗೀತಕ್ಕೆ ಸಪ್ತ ಸ್ವರಗಳು ಹೇಗೆ ಆಧಾರನೋ, ರಿದಮ್ಸ್ ಅನ್ನುವಂತಹ ಏಳು ಅಕ್ಷರಗಳ ಒಂದು ಸಂಸ್ಥೆಯಲ್ಲಿ ಸಂಗೀತದ ಎಲ್ಲ ಪ್ರಕಾರಗಳನ್ನು ಒಳಗೊಂಡಿರುವಂತಹ ಒಂದು ಸೂರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಾರದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ವೇದಿಕೆ ಕಾರ್ಯಕ್ರಮವನ್ನು ಆರಂಭ ಮಾಡ್ತಿದ್ದೀವಿ. ಅದಕ್ಕೂ ಮುನ್ನ ಇವತ್ತಿನ ಕಲಾ ವೈಭವ, ನಮ್ಮ ಡಾಕ್ಟರ್ ವಿಶ್ವನಾಥ್ ಪ್ರಸಾದ್ ಅವರ ತಂದೆಯವರ ಹೆಸರಿನಲ್ಲಿ ನಡೆಸ್ತಿರುವಂತಹ ಈ ಒಂದು ಕಲಾ ವೈಭವ ಕಾರ್ಯಕ್ರಮ, ತಂದೆ ತಾಯಿಗಳನ್ನ ಜೀವನದ ಜಗದ್ಗುರುಗಳು ಅಂತ ಹೇಳ್ತಾರೆ. ಇಲ್ಲಿ ಅವರ ತಂದೆಯವರನ್ನ ನೆನಪಿಸ್ಕೊಂಡು ನಾಡಿನ ಹೆಸರಾಂತ, ನಾಡಿನ ಅಷ್ಟೇ ಅಲ್ಲ ದೇಶದೆಲ್ಲೆಡೆಯಿಂದ ಕರೆಸಿ ಅವರನ್ನು ಇಲ್ಲಿ ಸನ್ಮಾನಿಸಿ ಅವರುಗಳಿಂದ ಆಶೀರ್ವಾದವನ್ನು ಪಡೆದುಕೊಂಡು ನಮ್ಮಲ್ಲಿ ತರಬೇತಿಯನ್ನು ಹೊಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಉತ್ತೇಜಿಸುವ ಸಲುವಾಗಿ ಹಜಾರಿ ಪ್ರಸಾದ್ ಅವರ ಒಂದು ಫೌಂಡೇಶನ್ ವತಿಯಿಂದ ಹತ್ತು ಹಲವು ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ರಿದಮ್ ಸಂಸ್ಥೆ. ಇದರ ಒಂದು ಸಾಧನೆಯ ಹಾದಿಯ ಒಂದು ಪಕ್ಷಿ ನೋಟ ಇದೀಗ ನಿಮ್ಮ ಮುಂದೆ.
ಇದನ್ನು ಹೇಳೋದು ಬದುಕಿನ ಸಾರ್ಥಕ ಕ್ಷಣಗಳು ಅಂತ ಹೇಳಿ. ಸ್ನೇಹಿತರೆ, ಇದೀಗ ವೇದಿಕೆಯ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಬಂದಿರುವಂತಹ ಎಲ್ಲ ಆಹ್ವಾನಿತ ಅತಿಥಿಗಳನ್ನು ವೇದಿಕೆಗೆ ನಾನು ಆಹ್ವಾನಿಸುತ್ತಿದ್ದೇನೆ. ನಮ್ಮ ಪರಮಪೂಜ್ಯ ಸ್ವಾಮಿಗಳಾದಂತಹ ಬೇಲಿಮಠದ ಪರಮಪೂಜ್ಯ ಸ್ವಾಮಿಗಳು ಶ್ರೀ ಶಿವರುದ್ರ ಸ್ವಾಮಿಗಳು ಹಾಗೂ ಶ್ರೀಯುತ ಲಹರಿ ವೇಲು ಅವರು, ಶ್ರೀಯುತ ಉಸ್ತಾದ್ ಫಯಾಜ್ ಖಾನ್ ಸರ್ ಅವರು, ಹಾಗೆ ದಯಮಾಡಿ ಎಲ್ಲರೂ ಕೂಡ ತಮ್ಮ ಗೌರವಪೂರ್ವಕವಾದ ಚಪ್ಪಾಳೆಯೊಂದಿಗೆ ಅತಿಥಿಗಳನ್ನು ಬರಮಾಡಿಕೊಳ್ಳಬೇಕಾಗಿ ಕೋರ್ತಾ ಇದ್ದೇನೆ. ಪರಮಪೂಜ್ಯ ಸ್ವಾಮಿಗಳು ಅವರು ಇದೀಗ ತಾನೇ ವೇದಿಕೆಗೆ ಆಗಮಿಸಿದ್ದಾರೆ. ಶ್ರೀಯುತ ಲಹರಿ ವೇಲು ಅವರು ಲಹರಿ ಸಂಸ್ಥೆಯ ಮಾಲೀಕರು, ಕರ್ನಾಟಕ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಅಧ್ಯಕ್ಷರು ಆದಂತಹ ಉಸ್ತಾದ್ ಫಯಾಜ್ ಖಾನ್ ಗುರುಜಿಯವರು, ಹಾಗೆ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್ ಗುರುಗಳು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಡಾಕ್ಟರ್ ವಿಶ್ವನಾಥ್ ಪ್ರಸಾದ್ ಅವರ ಮಾತೃಶ್ರೀಯವರಾದ ಶ್ರೀಮತಿ ಶಾಂತಾಬಾಯಿ ಅವರು ಕೂಡ ಈ ಒಂದು ವೇದಿಕೆಗೆ ಬರಬೇಕು. ಹಾಗೆ ಈ ಸಂಸ್ಥೆಯ ನಿರ್ದೇಶಕರಲ್ಲಿ ಒಬ್ಬರು ಆದಂತಹ ವಿಶ್ವನಾಥ್ ಪ್ರಸಾದ್ ಅವರ ಶ್ರೀಮತಿಯವರು ಆದಂತಹ ಶ್ರೀಮತಿ ಲತಾ ವಿಶ್ವನಾಥ್ ಅವರು, ಹಾಗೆ ಈ ಸಂಸ್ಥೆಯ ರೂವಾರಿಗಳು ಆದಂತಹ ಡಾಕ್ಟರ್ ವಿಶ್ವನಾಥ್ ಪ್ರಸಾದ್ ಅವರು ಎಲ್ಲರೂ ಕೂಡ ದೀಪ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಸಂಸ್ಥೆ ಉತ್ತರೋತ್ತರ ದಿನಗಳಲ್ಲಿ ಮತ್ತಷ್ಟು ಯಶಸ್ಸನ್ನು ಕಾಣಲಿ ಅನ್ನುವಂತಹ ಹಾರೈಕೆಯೊಂದಿಗೆ ದೀಪವನ್ನು ಬೆಳಗಿಸ್ತಾ ಇದ್ದಾರೆ. ಸಂಗೀತ ಕ್ಷೇತ್ರದ ದಿಗ್ಗಜರ ಸಮಾಗಮ ಈ ಕಲಾ ವೈಭವದ ಈ ವೇದಿಕೆ. ದಯಮಾಡಿ ಎಲ್ಲರೂ ಕೂಡ ಗೌರವಪೂರ್ವಕವಾದ ಚಪ್ಪಾಳೆಯೊಂದಿಗೆ ಅವರನ್ನು ಗೌರವಿಸೋಣ ಅಂತ ಹೇಳ್ತಾ, ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ ಎಲ್ಲ ಅತಿಥಿವರೇಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ದಯಮಾಡಿ ಅತಿಥಿಗಳೆಲ್ಲರೂ ವೇದಿಕೆಯ ಆಸನಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಕೋರಿಕೆ. ಇನ್ನೀಗ ನಮ್ಮ ಸಂಪ್ರದಾಯದಂತೆ ಈ ಕಾರ್ಯಕ್ರಮ ಪ್ರಾರ್ಥನೆಯೊಂದಿಗೆ ಶುರುವಾಗ್ತಾ ಇದೆ. ಪ್ರಾರ್ಥನೆಯನ್ನು ನಡೆಸ್ಕೊಡ್ತಿರೋದು ಶ್ರೀ ಹಜಾರಿ ಪ್ರಸಾದ್ ಫೌಂಡೇಶನ್ನ ಒಂದು ಸಹಕಾರದೊಂದಿಗೆ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರುವಂತಹ ಯುವ ಗಾಯಕಿ ಕುಮಾರಿ ಕುಸುಮ ಜೈನ್ ಅವರು ಮೈಸೂರು ವಾಸುದೇವಾಚಾರ್ಯರ ಒಂದು ರಚನೆಯನ್ನು ಹಾಡ್ತಾ ಇದ್ದಾರೆ ನಿಮ್ಮ ಮುಂದೆ. ಹಲೋ ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ ಪಣಿತಲ್ಪವಾಸು ದೇವಬಾಧಂ ಸರತಂ ಪ್ರಣಮಾ
ಗಮ್ಯಹಂ ಶ್ರೀ ಗೌರಿ ಸುತಂ ಪಣಿತಲ್ ಪವಾಸು ದೇವ ಬದ್ಧಂ ಸತತಂ ಪ್ರಣಮಾಮ್ಯಹಂ ಶ್ರೀ ಗೌರಿ ಸುತಂ. ಗಣನಾಥಂ ಅಮರಭೃಂಗ ಸೇವಿತಂ ಪಣಿಯಾರಭೂಷಿತಂ ಮುನಿವರವಂದಿತಂ ಗಣನಾಥ ಮಾಮರ ಭೃಂಗ ಸೇವಿತಂ ಪಣಿಯಾರಭೂಷಿತಂ ಮುನಿವರವಂದಿತಂ ಪ್ರಣಮಾಮ್ಯ ಶ್ರೀ ಗೌರಿ ಸುತಂ ಪಣಿತಲ್ಪ ವಾಸು ದೇವ ಬಾಧಂ ಸತತಂ ಪ್ರಣಮಾಮ್ಯಹಂ ಶ್ರೀ ಗೌರಿ ಸುತಂ. ಧೃತಚಾರು ಮೋದಕಂ ಗಜಮುಖಂ ಶ್ರಿತಪರ ಅಮಿತ ಗರ್ವಭಂಜಕಂ ಧೃತಚಾರು ಮೋದಕಂ ಗಜಮುಖಂ ಶ್ರಿತಕರ ಅಮಿತ ಗರ್ವಭಂಜಕಂ ನರಲೋಕ ಸಂತೋಷದಾಯಕಂ ಸಿದ್ಧಿವಿನಾಯಕಂ ಶ್ರಿತಭಕ್ತ ಪಾಲಕಂ ಸಿದ್ಧಿವಿನಾಯಕಂ ಪ್ರಣಮಾಮ್ಯಹಂ ಶ್ರೀ ಗೌರಿ ಸುತಂ. ಧನ್ಯವಾದಗಳು ವಿಶ್ವನಾಥ್ ಸರ್. ನಾನು ಇಷ್ಟು ಇಲ್ಲಿ ಮಟ್ಟ ಈ ಸ್ಟೇಜಿಗೆ ಬರೋದಕ್ಕೆ ಕಾರಣ, ಚಿಕ್ಕ ವಯಸ್ಸಿಂದ ನಾನು ವಿಶ್ವನಾಥ್ ಸರ್ ಹತ್ರ ಅಭ್ಯಾಸ ಮಾಡ್ತಿದ್ದೆ, ಅವರೇ ನನಗೆ ಈ ಕಾರಣ. ಥ್ಯಾಂಕ್ಸ್ ಟು ವಿಶ್ವನಾಥ್ ಸರ್. ನಾನು ಹೇಳಬೇಕು ಅಂದ್ಕೊಂಡಿದ್ದ ಮಾತನ್ನ ಆ ಮಗುನೇ ಹೇಳಿಬಿಡ್ತು. ಇಂತಹ ಹತ್ತಾರು ಪ್ರತಿಭೆಗಳನ್ನು, ನೂರಾರು ಕಲಾವಿದರನ್ನು ಕೊಡುಗೆಯಾಗಿ ಕೊಡ್ತಿರುವಂತಹ ಹೆಮ್ಮೆಯ ಸಂಸ್ಥೆ ಶ್ರೀ ಕೆ ಎಸ್ ಹಜಾರಿ ಪ್ರಸಾದ್ ಅವರ ಈ ಫೌಂಡೇಶನ್. ದಯಮಾಡಿ ಸಹೃದಯರೇ, ಇಂತಹ ಹತ್ತಾರು ಸದಭಿರುಚಿಯ ಕಾರ್ಯಕ್ರಮಗಳನ್ನು, ಇಂತಹ ಹೆಮ್ಮೆಯ ಒಂದು ಪ್ರತಿಭೆಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕಾದ್ರೆ ಕೇವಲ ಒಬ್ಬರಿಂದ ಸಾಧ್ಯ ಆಗಲ್ಲ ಅಂತ ಎಲ್ರಿಗೂ ಗೊತ್ತು. ದಯಮಾಡಿ ಇದಕ್ಕೆ ಕೈ ಜೋಡಿಸಬೇಕಾದಂತಹ ಹೃದಯವಂತರು ಬೇಕಾಗಿದ್ದಾರೆ. ಆದಷ್ಟು ತಮ್ಮ ಕೈಲಾದ ಸಹಾಯವನ್ನು ನೀವು ನಮ್ಮ ಜೊತೆ ಸಹಕಾರ ನೀಡ್ತೀರಾ ಅನ್ನುವಂತಹ ಒಂದು ಕೋರಿಕೆಯೊಂದಿಗೆ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ಕಲಾ ಸೇವಾ ಪುರಸ್ಕಾರ. ಶ್ರೀ ಹಜಾರಿ ಪ್ರಸಾದ್ ಫೌಂಡೇಶನ್ ವತಿಯಿಂದ ನಾನು ಆಗಲೇ ಹೇಳಿದ ಹಾಗೆ ಸಾಕಷ್ಟು ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಸಂಸ್ಥೆ ನಡೆಸ್ತಾ ಬಂದಿದೆ. ಸಾಮಾನ್ಯವಾಗಿ ಕಲಾವಿದರನ್ನು ನಾವೆಲ್ಲರೂ ನೋಡಿರ್ತೀವಿ, ಎಷ್ಟೋ ಜನ ಎಲ್ಲರೂ ಗುರುತಿಸಿರ್ತಾರೆ. ಆದರೆ ಅವ್ರಿಗೆ ವಿದ್ಯೆ ಹೇಳಿಕೊಟ್ಟಂತಹ ಗುರುಗಳಾಗಿರಬಹುದು, ಎಲೆಮರೆಯ ಕಾಯಿಯಲ್ಲಿ ತೆರೆಯಲ್ಲಿ ಇರುವಂತಹ ಹಲವಾರು ಅಸಂಖ್ಯಾತ ಕಲಾವಿದರುಗಳನ್ನು ಹೆಕ್ಕಿ ಗುರುತಿಸಿ ತಂದು ಅವರನ್ನು ಗೌರವಿಸುವಂತಹ ಕೆಲಸ ಸಂಸ್ಥೆ ಮಾಡ್ತಿದೆ. ಅಂತಹ ಮೂರು ಜನ ಕಲಾವಿದರನ್ನು ಇವತ್ತು ಈ ಸಂಸ್ಥೆ ಗೌರವಿಸ್ತಾ ಇದೆ. ಮೊದಲನೇದಾಗಿ ಈ ಕಲಾಸೇವಾ ಪುರಸ್ಕಾರ ಪ್ರಶಸ್ತಿ ಪುರಸ್ಕೃತರು ಹೇಗಿದ್ದಾರೆ ಅವರ ಹೆಸರುಗಳನ್ನು ಒಮ್ಮೆ ಹೇಳ್ತೀನಿ. ಶ್ರೀಮತಿ ವಿದುಷಿ ಎಂ ಕೆ ಸರಸ್ವತಿಯವರು,
ಪ್ರಖ್ಯಾತ ವೀಣಾವಾದಕರು ಇವರು, ನಾಡಿನ ಹೆಮ್ಮೆಯ ವಿದುಷಿ ಇವರು, ಪ್ರಖ್ಯಾತ ವೀಣಾವಾದಕರು. ಇವರಿಗೆ ಇವತ್ತು ರಿದಮ್ ಸಂಸ್ಥೆ ಶ್ರೀ ಹಜಾರಿ ಪ್ರಸಾದ್ ಫೌಂಡೇಶನ್ ವತಿಯಿಂದ ಕಲಾಸೇವಾ ಪುರಸ್ಕಾರವನ್ನು ನೀಡಿ ಗೌರವಿಸ್ತಾ ಇದೆ. ಈ ಪ್ರಶಸ್ತಿ ನಗದು ಪುರಸ್ಕಾರವನ್ನು ಕೂಡ ಒಳಗೊಂಡಿದೆ. ಹಾಗೆ ನೆನಪಿನ ಕಾಣಿಕೆಯನ್ನು ಹೊಂದಿ ಈ ಪುರಸ್ಕಾರವನ್ನು ನೀಡಿ ಗೌರವಿಸ್ತಾ ಇದೆ. ವೇದಿಕೆಗೆ ನಾವು ಬಹಳ ಗೌರವದಿಂದ ಆಹ್ವಾನಿಸುತ್ತಿದ್ದೇವೆ ಪಂಡಿತ್ ರುದ್ರಾರಾಧ್ಯ ಶಾಸ್ತ್ರಿಗಳು ಚೌಕಿಮಠ ಅವರನ್ನು, ಖ್ಯಾತ ಕೀರ್ತನಗಾರರು. ಇವರ ಸಾಧನೆಗೆ ಸಿಕ್ಕುತ್ತಿರುವಂತಹ ಪ್ರಶಸ್ತಿ ಇದು, ಕಲಾಸೇವಾ ಪುರಸ್ಕಾರ. ಗುರುಗಳು ಬಹಳ ದೂರದಿಂದ ಬಂದಿದ್ದಾರೆ, ಅವರ ಶಿಷ್ಯವೃಂದ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಖ್ಯಾತ ಕೀರ್ತನಗಾರರು, ಹತ್ತು ಹಲವು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿರುವಂತಹ ಹಿರಿಯ ಜೀವಿಯನ್ನು ಗೌರವಿಸುವಂತಹ ಒಂದು ಸಾರ್ಥಕದ ಕ್ಷಣ ಇವತ್ತು ಈ ವೇದಿಕೆಯಲ್ಲಿ ನಡೀತಾ ಇದೆ. ಬಂಧುಗಳೇ, ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಪಂಡಿತ್ ರುದ್ರಾರಾಧ್ಯ ಶಾಸ್ತ್ರಿಗಳಿಗೆ ನಾವು ವಂದಿಸುತ್ತಾ ಅವರ ಆಶೀರ್ವಾದ ಎಲ್ಲ ವಿದ್ಯಾರ್ಥಿಗಳ ಮೇಲೆ ಇರಲಿ ಅಂತ ಹಾರೈಸ್ತಾ, ಮುಂದಿನ ಕಲಾವಿದರು ಶ್ರೀಮತಿ ಸರೋಜಾ ಎನ್ ಅನಗರ್ಕರ್ ಅವರು ಕಾರಣಾಂತರಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗ್ತಿಲ್ಲ. ದಯಮಾಡಿ ಯಾರಾದರೂ ಈ ಒಂದು ಪ್ರಶಸ್ತಿಯನ್ನು ನಮ್ಮ ಹೆಮ್ಮೆಯ ಗುರುಗಳು, ಸಂಗೀತ ಕ್ಷೇತ್ರದ ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದ ಮಿನುಗುತ್ತಾರೆ ಅಂತಲೇ ಹೇಳಬಹುದು, ಉಸ್ತಾದ್ ಫಯಾಸ್ ಖಾನ್ ಗುರುಜಿ ಅವರು ದಯಮಾಡಿ ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ, ಅವರ ಪರವಾಗಿ ಸ್ವೀಕರಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇವೆ. ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಎಲ್ಲ ಕಲಾವಿದರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ರಿದಮ್ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳು. ಇನ್ನೀಗ ಎಲ್ಲರೂ ವಿದ್ಯಾರ್ಥಿಗಳು ಬಹಳ ಕಾತರರಾಗಿ ಕಾಯ್ತಿರುವಂತಹ ಕ್ಷಣ, ಅವರೇ ಹಾಡಿರುವಂತಹ ಸಿಡಿಯ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ, ಅಂದರೆ ಈ ಒಂದು ಸಿಡಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸುಮಾರು ಮಕ್ಕಳು ಬರೋದಕ್ಕಾಗಿಲ್ಲ ಕಾರಣಾಂತರಗಳಿಂದ, ಇನ್ನೂ ಹಬ್ಬದ ಗುಂಗಿನಲ್ಲೇ ಇದ್ದಾರೆ. ಬಂದಿರುವಂತಹ ಹೆಸರುಗಳನ್ನ ಕರಿತಾ ಇದ್ದೀನಿ. ಪ್ರಕೃತಿ ಕೆ ಎಸ್, ಪೂಜಾ ಮುದುಗೊಂಡರ್, ಜ್ಯೋತಿಪ್ರಿಯ, ಭುವನೇಶ್ವರಿ, ರಾಜಲಕ್ಷ್ಮಿ, ದೌರ್ತಿ ಮೇರಿ, ತನ್ಯಾ ವೀರೇಶ್, ತೇಜಸ್ ಉನ್ನಿಕೃಷ್ಣ, ಅನನ್ಯ, ಕಾವ್ಯಪ್ರಸಾದ್, ಶ್ರುತಿ ರಾವ್, ಈಶ್ವರ್ ತ್ಯಾಗರಾಜ್, ಇಂಚರಾ ಎಸ್, ಪವನ ಕಶ್ಯಪ್, ಭಾವನಾ ಏಕೆ, ಆಕಾಶ ಹರಿದಾಸ್, ಪವಿತ್ರ, ಪಾರ್ವತಿ, ಶ್ರೀವಿದ್ಯಾ, ವಿನೂತ್ನ, ಹಾಗೆ ರಚಿತ. ಎಲ್ಲ ವಿದ್ಯಾರ್ಥಿಗಳು ದಯಮಾಡಿ ನಾವು ಈ ವೇದಿಕೆಯ ಬಲಭಾಗಕ್ಕೆ ಬರಬೇಕು ಅಂತ ಕೋರ್ಕೊಳ್ತಾ ಇದ್ದೇವೆ. ಎಲ್ಲರೂ ಕೂಡ ವೇದಿಕೆಯ ಮೇಲೆ ಬಂದು ಈ ಒಂದು ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ನಿಮ್ಮ ಮಕ್ಕಳೇ ಹಾಡಿರೋದು, ದಯಮಾಡಿ ನಿಮ್ಮವರೇ ಹಾಡಿರೋದು, ಎಲ್ಲರೂ ಜೋರು ಚಪ್ಪಾಳಿಯೊಂದಿಗೆ ಆ ಮಕ್ಕಳನ್ನು ಪ್ರೋತ್ಸಾಹಿಸಿ. ರಿದಮ್ ಸಂಸ್ಥೆ ಕೇವಲ ತರಬೇತಿ ಅಷ್ಟೇ ಅಲ್ಲ, ಈ ಮಕ್ಕಳನ್ನು ಇಷ್ಟೇ ಅಲ್ಲ, ಸುಮಾರು 4,500 ಮಕ್ಕಳಿಗೂ ಹೆಚ್ಚು ಮಕ್ಕಳು ವಿದ್ಯಾರ್ಥಿಗಳು ನಮ್ಮಲ್ಲಿ ಕಲಿತಾ ಇದ್ದಾರೆ. ಅಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಇದೇ ನಿಟ್ಟಿನಲ್ಲಿ ನಾವು ತಯಾರು ಮಾಡಿರುವಂತಹ ಒಂದು ಈ ಸುಸಂದರ್ಭ, ಎಲ್ಲ ಮಕ್ಕಳು ವೇದಿಕೆ ಮೇಲೆ ಬರಬೇಕು. ಇದರ ಹಿಂದಿನ ಪರಿಶ್ರಮ ಇವರ ಶಿಕ್ಷಕರದು. ದಯಮಾಡಿ ಎಲ್ಲ ಶಿಕ್ಷಕರುಗಳು ಕೂಡ ಇವರನ್ನ ತರಬೇತಿ ಮಾಡಿರುವಂತಹ ನಾಡಿನ ಹೆಮ್ಮೆಯ ವಿದ್ವಾಂಸರುಗಳು ಇಲ್ಲಿದ್ದಾರೆ.
ಅವರೆಲ್ಲರೂ ಕೂಡ ದಯಮಾಡಿ ವೇದಿಕೆಯ ಮೇಲೆ ಬರಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ. ತಿಲ್ಲಾನಗಳು ಹಾಗೆ ವಚನಾಮೃತ ಹೀಗೆ ಹತ್ತು ಹಲವು ಧ್ವನಿಸುರುಳಿಗಳನ್ನ ಇಲ್ಲಿ ಬಿಡುಗಡೆಗೊಳಿಸ್ತಾ ಇದೆ. ಮತ್ತೊಮ್ಮೆ ಈ ಮಕ್ಕಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದೀಗ ಧ್ವನಿಸುರುಳಿ ಬಿಡುಗಡೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದು ಒಂದು ದೀಪಾವಳಿಯ ಬೆಳಕೆಲ್ಲವೂ ಒಟ್ಟು ಒಂದು ಕಡೆ ಸೇರಿ ನಡೆಸ್ತಾ ಇರತಕ್ಕಂಥ ಒಂದು ಬೆಳಕಿನ ಹಬ್ಬದ ಕಾರ್ಯಕ್ರಮ ಇದು. ದೀಪದಿಂದ ಹೊರಬಂದ ಬೆಳಕು ಎಲ್ಲವನ್ನು ಆವರಿಸಿರುವ ಹಾಗೆ ಇಲ್ಲಿ ಈ ಸಂಗೀತ ಮತ್ತು ಆ ಸಾಧನೆಯ ಎಲ್ಲ ಹೃದಯಗಳು ಸೇರಿ ಈ ಕಾರ್ಯಕ್ರಮಕ್ಕೆ ಒಂದು ಹೊಸ ನಾಂದಿಯನ್ನು ಹಾಡಿದ್ದಾರೆ. ನಮ್ಮ ರಿದಮ್ ಸಂಸ್ಥೆ, ನಮ್ಮ ವಿಶ್ವನಾಥ್ ಅಣ್ಣ ಅವರು ಅವರ ತಂದೆಯವರ ಹೆಸರಿನಲ್ಲಿ ಮಾಡ್ತಾ ಇರತಕ್ಕಂಥ ಒಂದು ಅದ್ಭುತವಾಗಿರುವಂಥ ಮನೋಜ್ಞ ಕಾರ್ಯಕ್ರಮ ಅಂತನ್ನೋದರಲ್ಲಿ ಯಾವ ಸಂದೇಹನೂ ಇಲ್ಲ. ಈ ಕಾರ್ಯಕ್ರಮಕ್ಕೆ ಕಲಶವಿಟ್ಟ ಹಾಗೆ ಇವತ್ತು ನಮ್ಮ ವೆಂಕಟೇಶ್ ಕುಮಾರ್ ಅವರ ಒಂದು ವಿಶೇಷವಾಗಿರುವಂಥ ಹೃದಯಕ್ಕೆ ಬೆಳಕಿನ ದೀಪ ಹಚ್ಚುವಂತಹ ಗಾನದ ಮಾಧುರ್ಯಕ್ಕೆ ನನ್ನ ಮಾತು ಅಡ್ಡಿಯಾಗಿದೆ ಅಂತ ನನಗನ್ನಿಸ್ತಾ ಇದೆಯೇನೋ ಅಂತ ಅನ್ನೋವಂಥ ರೀತಿ. ಆದರೆ ವಾಸ್ತವವಾಗಿ ಒಂದು ವಿಚಾರ ನಾವು ಗಮನಿಸಬೇಕು. ಈ ರಿದಮ್ ಸಂಸ್ಥೆ ಈ ಒಂದು ವಿಶೇಷವಾಗಿರುವಂಥ ಮನಸ್ಸಿನ ಭಾವನೆಗಳನ್ನು, ತುಡಿತಗಳನ್ನು ಆ ಒಂದು ವ್ಯವಸ್ಥೆಯಲ್ಲಿ ಧ್ವನಿಯನ್ನು ಪ್ರತಿಧ್ವನಿಯಾಗಿ ಮೂಡಿಸಿಕೊಟ್ಟಿರುವಂಥ ವಿಧಾನದಲ್ಲಿ ನೋಡಿ, ಏಳು ಶಾಖೆಗಳಿವೆ. ಆ ಏಳು ಶಾಖೆಗಳು ಏಳು ಸ್ವರಗಳನ್ನು ಅದು ಪ್ರತಿನಿಧಿಸ್ತದೆ. ಈ ಏಳು ಅಂತ ಅನ್ನುವಂಥದ್ದಕ್ಕೆ ಒಂದು ವಿಶ್ವದ ಆಕಾರ ಇದೆ ಅಂತ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ನೋಡಿ, ಈ ಒಂದು ವೇದದ ಸೂಕ್ತಿ ರೀತಿ ಇದೆ, ಸಪ್ತ ಪ್ರಾಣಾಹ ಪ್ರಭವಂತಿ. ನೋಡಿ, ಪ್ರಾಣಶಕ್ತಿಗಳು ಏಳು. ಸಪ್ತ ಪ್ರಾಣಾಹ ಪ್ರಭವಂತಿ ತಸ್ಮಾತ್ ಸಪ್ತಾರ್ಚಿಷಃ. ಆ ಜೀವ ಚೈತನ್ಯ ಪ್ರಾಣಶಕ್ತಿ ಏಳು ಬೆಳಕಿನ ಕಿರಣಗಳಾಗಿ ಹೊರಗೆ ಬರ್ತದಂತೆ. ಸಪ್ತ ಪ್ರಾಣಾ ಪ್ರಭವಂತಿ ತಸ್ಮಾತ್ ಸಪ್ತಾರ್ಚಿಷಃ ಸಮಿಧಃ ಸಪ್ತ ಜಿಹ್ವಾಹ. ನೋಡಿ, ನಾವು ಹೋಮದಲ್ಲಿ ಉಪಯೋಗಿಸ್ತಕ್ಕಂಥ ಸಮಿತ್ತುಗಳು ಏಳಿವೆ. ಅದಕ್ಕೆ ತಕ್ಕ ಹಾಗೆ ಅಗ್ನಿಯು ಸಹ ಹವ್ಯವಾಹನ ತನ್ನ ಏಳು ನಾಲಿಗೆಗಳಿಂದ ಅದನ್ನು ಸ್ವೀಕಾರ ಮಾಡ್ತಾನೆ ಅಂತ. ಮತ್ತು ಇದಿಷ್ಟಕ್ಕೆ ನಿಲ್ಲೋದಿಲ್ಲ, ಬೆಳಕಿನ ತರಂಗಗಳು ಅಲ್ಲಿಂದ ಮುಂದೆ ಸಪ್ತ ಪ್ರಾಣಾ ಪ್ರಭವಂತಿ ತಸ್ಮಾತ್ ಸಪ್ತಾರ್ಚಿಷಃ ಸಮಿಧಃ ಸಪ್ತ ಜಿಹ್ವಾಹ. ಸಪ್ತ ಇಮೇ ಲೋಕಾಯೇಷು ಚರಂತಿ ಪ್ರಾಣ ಗುಹಾಶಯ ನಿಹಿತ ಸಪ್ತ ಸಪ್ತ. ಈ ಜಗತ್ತಿನಲ್ಲಿ ಎಲ್ಲವೂ ಸಹ ಈ ಏಳಿನ ಚೌಕಟ್ಟಿನೊಳಗೆ ಏಳು ಸ್ವರಗಳ ಮಧ್ಯದಲ್ಲೇ ಇರುವಂಥದ್ದನ್ನು ಆ ಋಷಿ ಗಮನಿಸಿ ಅವನು ಹೇಳ್ತಾನೆ. ಅತಶ್ಚ ವಿಶ್ವಾಹ, ಸಪ್ತ ಕುಲಾಚಲಗಳು ಅಂತ ಹೇಳ್ತೇವೆ, ಸಪ್ತ ಲೋಕಗಳು ಅಂತ ಹೇಳ್ತೇವೆ, ಸಪ್ತ ಸಾಗರಗಳು ಅಂತ ಹೇಳ್ತೇವೆ, ಸಪ್ತ ದ್ವೀಪ ವಸುಂಧರ ಅಂತ ಹೇಳ್ತೇವೆ. ಈ ಏಳು ಅಂತ ಅನ್ನುವಂಥದ್ದು ಗೊತ್ತಿಲ್ಲದೆ ಆ ಏಳು ಅಂತ ಅನ್ನುವಂಥದ್ದು ಇಡೀ ಸೃಷ್ಟಿಯನ್ನು ನಮ್ಮ ಕೈಯಲ್ಲಿ ಹಿಡ್ಕೊಡುವಂಥ ಒಂದು ಅದ್ಭುತ ಇದು. ಅದರ ರಿದಮ್ ಅಂತ ಹೇಳಿದ್ರೆ ಅದರ ಧ್ವನಿ ಪ್ರತಿಧ್ವನಿ ಇದೆಯಲ್ಲ,
ಅದು ಸಂಸ್ಥೆಯಾಗಿ ಬಂದಾಗ ಆ ಏಳರ ಪ್ರತಿನಿಧಿಯಾಗಿ ಏಳು ಶಾಖೆಗಳನ್ನು ಇಟ್ಟುಕೊಂಡು ಏಳು ಸ್ವರಗಳ ಆರೋಹಣ ಅವರೋಹಣದ ನೆಲೆಯಲ್ಲಿ ಅನಂತ ರಾಗಗಳನ್ನು ಸೃಷ್ಟಿ ಮಾಡಿರೋದನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಸ್ವರಗಳಿರೋದು ಏಳು, ಆದರೆ ಈ ಸಂಸ್ಥೆಯ ಶಾಖೆಗಳಿರೋದು ಏಳು, ಆದರೆ ಇಲ್ಲಿರುವ ವಿದ್ಯಾರ್ಥಿಗಳು 4,500. ಸಂಗೀತದಲ್ಲೂ ಅಷ್ಟೇ, ನಾವು ಉಪಯೋಗಿಸುವ ಸ್ವರಗಳು ಕೇವಲ ಏಳೇ, ಆದರೆ ರಾಗಗಳ ಲೆಕ್ಕ ಇಟ್ಟವರು ಯಾರು? ಹಾಗೆ ಈ ಸ್ವರಗಳ ಒಂದು ಸಂಯೋಜನೆಯಿಂದ, ಇದರ ಧ್ವನಿ ಪ್ರತಿಧ್ವನಿಯಿಂದ ಬರತಕ್ಕಂತಹ ಈ ರಾಗ ರಾಗಿಣಿಯ ಅದ್ಭುತವಾಗಿರುವಂಥ ವ್ಯವಸ್ಥೆ, ಒಂದು ರೀತಿಯಲ್ಲಿ ಪ್ರಕೃತಿಯೇ ತನ್ನ ನಿಶ್ಶಬ್ದದ ದನಿಯಲ್ಲಿ ಹಾಡುವಂತಹ ಒಂದು ಕಾರ್ಯಕ್ರಮ ಈ ರಿದಮ್ ನಡೆಸ್ತಕ್ಕಂಥ ಈ ವ್ಯವಸ್ಥೆ. ಹೌದು, ತಂದೆಯವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಅವರ ತಾತ ಯಾವ ರೀತಿ ಹೆಸರಿಟ್ಟರೋ ಗೊತ್ತಿಲ್ಲ, ಹಜಾರಿ ಪ್ರಸಾದ್ ಅಂತ. ಹಜಾರ್ ಅಂತ ಅನ್ನೋವಂಥದ್ದನ್ನು ನಾವು ಹಿಂದಿಯಲ್ಲಿ ಹೇಳೋದಾದರೆ ಸಾವಿರ ಅಂತ ಹೇಳ್ತೇವೆ. ಅದು ಸಾವಿರದ ಬದುಕು, ಅದು ಕನ್ನಡದಲ್ಲಿ ಅದನ್ನು ಭಾಷಾಂತರ ಮಾಡೋದಾದರೆ ಸಾವು ಇರದ ಬದುಕು. ಅದು ಈ ಸಾವಿರ ಆಗಬೇಕಾದ್ರೆ ಒಂದು ಅರ್ಥ ಇದೆ. ಆ ಒಂದರ ನೆಲೆಯಲ್ಲಿ ಆ ಏಕಶ್ರುತಿಯನ್ನು, ಮೂಲಾಧಾರ ಶ್ರುತಿಯನ್ನು ಇಟ್ಟುಕೊಂಡು ಮುಂದೆ ವರ್ತಮಾನ, ಭವಿಷ್ಯತ್ತು ಮತ್ತು ಭೂತ ಇವೆಲ್ಲವನ್ನೂ ಸೊನ್ನೆ ಮಾಡಿಕೊಂಡಾಗ ಮಾತ್ರವೇ ಸಾವಿರ ಆಗಲಿಕ್ಕೆ ಸಾಧ್ಯ. ಬಸವಣ್ಣ ಹೇಳ್ತಾರೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಆ ರೀತಿ ತಾನು ಇಲ್ಲವಾಗುವುದರ ಜೊತೆಯಲ್ಲಿಯೇ ಎಲ್ಲವಾಗುವಂತಹ ಯೋಗ್ಯತೆಯನ್ನು ಪಡೆಯುತ್ತೆ. ಈ ಹಜಾರಿ ಆದಾಗ ಏನಾಗ್ತದೆ ಅಂತ ಹೇಳಿದ್ರೆ ತನ್ನದೆಲ್ಲವನ್ನೂ ಕೊಡುವಂಥ ಸ್ವಭಾವ ಬರ್ತದೆ. ಆ ತಂದೆಯವರ ಹೆಸರಿನಲ್ಲಿ ಹಜಾರಿ ಪ್ರಸಾದ್ ಅಂತ ಅನ್ನುವಂಥ ಹೆಸರಿನಲ್ಲಿ ಇವತ್ತು ಈ ಕಲಾ ದೇವತೆಗಳಿಗೆ ಸನ್ಮಾನ ಮಾಡಿ ಧನ್ಯೋಸ್ಮಿ ಅಂತ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಹೌದು, ಕಲಾ ಸೇವಾ ಪ್ರಶಸ್ತಿ ನಮ್ಮ ಸಂಯೋಜಕರೇ ಹೇಳ್ತಾ ಇದ್ರು. ಹೌದು, ಇವತ್ತು ನಾವು ಬಹಳಷ್ಟು ಅದ್ಭುತವಾಗಿರುವಂಥ ಅಮೃತ ಫಲಗಳನ್ನು ನಾವೆಲ್ಲ ಬಯಸಿ ದುಡ್ಡು ಕೊಟ್ಟು ಕೊಂಡುಕೊಳ್ತೇವೆ. ಅದನ್ನು ಬೆಳೆದ ರೈತರು ಯಾರು ಅನ್ನೋದು ಯಾರೂ ಗಮನಿಸೋದಿಲ್ಲ. ಯಾವ ಮರದಲ್ಲಿ ಯಾವ ಮಣ್ಣಿನ ಗುಣದಿಂದ ಆ ಹಣ್ಣು ಬಂತು ಅನ್ನೋದನ್ನು ಯಾರೂ ಗಮನಿಸೋದಿಲ್ಲ. ಇದು ಪ್ರಕೃತಿಯ ನಿಯಮ. ಅದು ಆ ರೀತಿಯಲ್ಲಿ ಇವತ್ತು ಸಂಗೀತಕ್ಕಾಗಿ ತಮ್ಮನ್ನು ತಾವು ಸಂಪೂರ್ಣ ಸಮರ್ಪಣೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಧನ್ಯತೆಯನ್ನು ಪಡೆದಂತಹ ಆ ಶೂನ್ಯ ಶಕ್ತಿಗಳಿದೆಯಲ್ಲ, ಅದನ್ನು ಗುರುತಿಸಿ ಅದಕ್ಕೆ ಒಂದು ನಮನ ಸಲ್ಲಿಸುವ ಮುಖಾಂತರವಾಗಿ ಆ ಸಂಗೀತ ಸರಸ್ವತಿ ಆರಾಧನೆ ಮಾಡುವಂತಹ ಒಂದು ಅದ್ಭುತ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಬಹಳ ಬಹಳ ಸಂತೋಷ. ನಾವು ನೀವೆಲ್ಲ ಈ ಕಾರ್ಯಕ್ರಮ ಸಾವಿರವಾಗಲಿ, ಇನ್ನೂ ವಿಶೇಷವಾದ ರೀತಿಯಲ್ಲಿ ಬೆಳೆದು ಬರಲಿ, 4,000, 4,00,000 ವ್ಯವಸ್ಥೆಯನ್ನು ತಲುಪಲಿ, ಇಡೀ ಪ್ರಪಂಚಕ್ಕೆ ಆ ಒಂದು ವಿಶೇಷವಾಗಿರುವಂಥ ಈ ಸ್ವರ ಸಂಸ್ಕಾರ ವ್ಯಾಪಕವಾಗಲಿ ಅಂತ ಅನ್ನೋದು ನಮ್ಮ ನಿಮ್ಮೆಲ್ಲರ ಹರಕೆ. ನೋಡಿ, ನಿಮ್ಮೆಲ್ಲರ ಹೃದಯಕ್ಕೆ ದನಿಯಾಗಿ 4 ಮಾತಾಡುವಂಥ ಒಂದು ಅವಕಾಶವನ್ನು ನಮ್ಮ ಪ್ರಸಾದ್ ನನಗೆ ಕಲ್ಪನೆ ಮಾಡಿಕೊಟ್ಟಿದ್ದಾರೆ. ಇದಕ್ಕಾಗಿ ನಾನು ಬಹಳ ಬಹಳ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಬಂದಿದ್ದು ಮಾತನಾಡೋದಕ್ಕಲ್ಲ, ನಮ್ಮ ವೆಂಕಟೇಶ್ ಕುಮಾರ್ ಅಣ್ಣ ಅವರ ಧ್ವನಿಯನ್ನು ತುಂಬಿಕೊಂಡು ನನ್ನ ಪಾತ್ರೆಯನ್ನು ಭರ್ತಿ ಮಾಡಿಕೊಳ್ಳಿಕ್ಕೋಸ್ಕರ ನೀವು ಅದಕ್ಕಾಗಿ ಕಾದಿದ್ದೀರಿ. ನಿಮ್ಮೆಲ್ಲರಿಗೆ ಬೆಳಕಿನ ಹಬ್ಬದ ಶುಭಾಕಾಂಕ್ಷೆಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶುಭವಾಗಲಿ. ಸಂಸ್ಥೆಯ ಸಮಾಜಮುಖಿ ಕೆಲಸಗಳನ್ನು ಮೆಚ್ಚಿಕೊಳ್ಳುತ್ತಾ ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಹಾರೈಸಿ ಆಶೀರ್ವಾದವನ್ನು ನೀಡಿದಂತಹ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ವಂದಿಸುತ್ತಾ, ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇದೀಗ ವೇದಿಕೆಯ ಮೇಲೆ ಕುಳಿತಿರುವಂತಹ ಎಲ್ಲ ಗಣ್ಯರನ್ನು ಸನ್ಮಾನಿಸುವಂತಹ ಕಾರ್ಯಕ್ರಮ, ಮೊದಲಿಗೆ ಪರಮ ಪೂಜ್ಯ ಸ್ವಾಮೀಜಿಯವರ ಅವರಿಗೆ ಗೌರವ. ಗೌರವವನ್ನು ಸ್ವೀಕರಿಸಿದ ಪರಮ ಪೂಜ್ಯ ಸ್ವಾಮಿಗಳಿಗೆ ವಂದನೆಗಳನ್ನು ಅರ್ಪಿಸ್ತಾ, ಇನ್ನೀಗ ಇಲ್ಲಿ ಉಸ್ತಾದ್ ಫಯಾಸ್ ಖಾನ್ ಸರ್ ಅವರಿಗೆ ನಮ್ಮ ಗೌರವ ಸಮರ್ಪಣೆ. ನಾಡಿನ ಹೆಮ್ಮೆಯ ಸಂಗೀತ ದಿಗ್ಗಜರು, ಕರ್ನಾಟಕ ನೃತ್ಯ ಮತ್ತು ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಅಧ್ಯಕ್ಷರು ಆಗಿರುವಂತಹ ಉಸ್ತಾದ್ ಫಯಾಸ್ ಖಾನ್ ಗುರುಜಿಯವರಿಗೆ ಗೌರವ ಸಮರ್ಪಣೆ.
ಶ್ರೀಯುತ ಲಹರಿ ವೇಲು ಅವರಿಗೆ ಕೂಡ ಗೌರವ ಸಮರ್ಪಣೆ. ಲಹರಿ ಆಡಿಯೋ ಸಂಸ್ಥೆಯ ಮಾಲೀಕರು, ಸದಾ ಹಸನ್ಮುಖಿಗಳು, ಯಾವಾಗಲೂ ಕೂಡ ಎಲ್ಲರನ್ನು ಪ್ರೋತ್ಸಾಹಿಸುವಂತಹ ದೊಡ್ಡ ಗುಣ ಇವರದ್ದು. ಶ್ರೀಯುತ ಲಹರಿ ವೇಲು ಅವರಿಗೆ ಗೌರವ ಸಮರ್ಪಣೆ. ಇದೀಗ ಈ ಕಾರ್ಯಕ್ರಮದ ಈ ಫೌಂಡೇಶನ್ನ ಶ್ರೀಯುತ ಕೆ ಎಸ್ ಹಜಾರಿ ಪ್ರಸಾದ್ ಅವರ ಶ್ರೀಮತಿಯವರು, ಈ ಸಂಸ್ಥೆಯ ಬೆನ್ನೆಲುಬು ಅಂತಲೇ ಹೇಳಬಹುದು, ವಿಶ್ವನಾಥ್ ಪ್ರಸಾದ್ ಅವರ ತಾಯಿ ಶ್ರೀಮತಿ ಶಾಂತಾಬಾಯಿ ಅವರಿಗೆ ಕೂಡ ತಮ್ಮ ಮಗ ಸೊಸೆಯಿಂದ ಗೌರವ ಸಮರ್ಪಣೆಯನ್ನು. ಅವರ ಪರಿಚಯದ ನಂತರ ಅವರಿಗೆ ಗೌರವವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಅದರೊಂದಿಗೆ ಆಗಮಿತ ಕಲಾವಿದರುಗಳು, ಇವತ್ತು ಈ ವೇದಿಕೆಯನ್ನು ಅಲಂಕರಿಸುತ್ತಿರುವಂತಹ ಕಲಾವಿದರುಗಳನ್ನು ಸನ್ಮಾನಿಸುವಂತಹ ಈ ಒಂದು ಸುಸಂದರ್ಭ. ಮೊದಲನೆಯದಾಗಿ ತಬಲಾದಲ್ಲಿ ನಮಗೆ ಸಹಕಾರ ನೀಡುತ್ತಿರುವಂತಹ ಪಂಡಿತ್ ರಘುನಾಥ್ ಅವರನ್ನ ನಾವು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಅವರನ್ನು ಸನ್ಮಾನಿಸಲು ಶ್ರೀ ಬಾಲಾಜಿ ಪ್ರಸಾದ್ ಹಾಗೂ ಶ್ರೀಮತಿ ಸುನೀತಾ ದಂಪತಿಗಳು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೇವೆ. ಕರು ಆಕಾಶವಾಣಿ ಎ ಟಾಪ್ ಗ್ರೇಡ್ ಆರ್ಟಿಸ್ಟ್ ಕೂಡ ಆಗಿದ್ದಾರೆ. ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಬೆಂಗಳೂರು ಅಕಾಡೆಮಿ ಪ್ರಶಸ್ತಿ ಕೂಡ ಶ್ರೀಯುತರಿಗೆ ದೊರಕಿದೆ. ಶ್ರೀ ಮಧುಸೂದನ್ ಭಟ್ ಅವರು, ಇವರ ಜೊತೆ ಮತ್ತೋರ್ವ ತಾನ್ಪುರ ವಾದಕರಾಗಿ ಸಹಕಾರವನ್ನು ನೀಡ್ತಿರೋರು ಶ್ರೀ ಆನಂದ್ರವರು. ದಯಮಾಡಿ ಜೋರು ಚಪ್ಪಾಳೆಯೊಂದಿಗೆ ಇವರನ್ನ ಬರ್ಮಾಡ್ಕೊಳ್ಳೋಣ. ಈ ಚಿರಂಜೀವಿಯನ್ನ ಮಾಸ್ಟರ್ ಧನುಷ್ ನಮ್ಮ ಗೌರವವನ್ನು ಸ್ವೀಕರಿಸಿದಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ಹಾಗೂ ಕಲಾವಿದರುಗಳಿಗೆ ನಾವು ವಂದಿಸ್ತಾ ಇದ್ದೇವೆ. ಇನ್ನೀಗ ಈ ಇಡೀ ಕಾರ್ಯಕ್ರಮವನ್ನು ಅಂದರೆ ನಮ್ಮ ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್ ಸರ್ನ ಇಲ್ಲಿವರೆಗೂ ಕರೆತಂದು ಈ ಒಂದು ಸುಸಜ್ಜಿತ ಕಾರ್ಯಕ್ರಮವನ್ನು ಮಾಡಿಕೊಳ್ಳಲು ಸಂಯೋಜಕರಾಗಿ ಕೆಲಸ ಮಾಡಿದಂತಹ ಶ್ರೀ ನಾಗಲಿಂಗಯ್ಯ ಸರ್ ಅವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ನಮ್ಮ ವಿಶ್ವನಾಥ್ ಪ್ರಸಾದ್ ಸರ್ ಅವರನ್ನು ಗೌರವಿಸ್ತಾ ಇದ್ದಾರೆ. ಶ್ರೀ ಮಹೇಶ್ ಮತ್ತು ಶ್ರೀಮತಿ ಚೈತ್ರ ಅವರು ವೇದಿಕೆಗೆ ದಯಮಾಡಿ ಬಂದು ಶ್ರೀ ನಾಗಲಿಂಗಯ್ಯ ಅವರನ್ನು ಗೌರವಿಸಬೇಕಾಗಿ ವಿನಂತಿ. ಮತ್ತು ಶ್ರೀಮತಿ ಚೈತ್ರ ಅವರಿಂದ ಗೌರವ ಸಮರ್ಪಣೆ. ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪದ್ಮಶ್ರೀ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರಿಗೆ ಗೌರವ ಸಮರ್ಪಿಸುವುದು. ಇವರ ಒಂದು ಕಿರುಚ ಪರಿಚಯವನ್ನು ಮಾಡಿಕೊಡ್ಲ ಇಲ್ಲ ಅಂತಂದರೆ ಈ ಕಾರ್ಯಕ್ರಮ ಅಸಂಪೂರ್ಣ ಅಂತ ಅಂದ್ಕೊಳ್ತೀನಿ. ಇವರ ಪರಿಚಯ, ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರು ಉತ್ತರ ಕರ್ನಾಟಕದ ಬಳ್ಳಾರಿಯ ಲಕ್ಷ್ಮೀಪುರದಲ್ಲಿ ಜುಲೈ 1, 1953 ಜನಿಸಿದರು. ಇವರ ತಂದೆ ಹುಲೆಪ್ಪ ಜಾನಪದ ಗಾಯಕರು ಮತ್ತು ಚರ್ಮದ ಬೊಂಬೆಗಾರರಾಗಿದ್ದರು. ರಕ್ತದಲ್ಲೇ ಕಲೆ ಬಂದಿರೋದ್ರಿಂದ ಹೆಸರುವಾಸಿಯಾದಂಥವರು. 1968 ಅಂದರೆ ಇವರು ಸುಮಾರು 12 ವರ್ಷದವರಾಗಿದ್ದಾಗ ಅವರ ಚಿಕ್ಕಪ್ಪ ಬೆಲಗಲ್ಲು ವೀರಣ್ಣನವರು ಗದಗಿನಲ್ಲಿ ವೀರೇಶ್ವರ ಸಂತ ಮತ್ತು ಹಿಂದೂಸ್ತಾನಿ ಸಂಗೀತಗಾರ ಪದ್ಮಭೂಷಣ ಪುಟ್ಟರಾಜ ಗವಾಯಿಗಳು ನಡೆಸಿದಂತಹ ಆಶ್ರಮಕ್ಕೆ ಕರೆದೊಯ್ತಾರೆ. ಮುಂದಿನ 12 ವರ್ಷಗಳ ಕಾಲ ಅಲ್ಲಿ ಆಶ್ರಮದಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಕಲಿತಾರೆ. ಇನ್ನು ಪಂಡಿತ್ ವೆಂಕಟೇಶ್ ಕುಮಾರ್ ಅವರು ಪುಟ್ಟರಾಜ ಗವಾಯಿಗಳಲ್ಲಿ ಗ್ವಾಲಿಯರ್ ಮತ್ತು ಕಿರಾನಾ ಘರಾನಾ ಶೈಲಿಗಳಲ್ಲಿ ಹಿಂದೂಸ್ತಾನಿ ಸಂಗೀತವನ್ನು ಕಲಿತರು. ಅವರ ಪ್ರಸ್ತುತಿಗಳಲ್ಲಿ ಈ ಶೈಲಿಗಳನ್ನು ಸಲೀಸಾಗಿ ಅವರು ಸಂಯೋಜನೆ ಮಾಡ್ತಾರೆ. ಆದಾಗ್ಯೂ ಕೂಡ ಅವರು ಈ ಘರಾನಗಳ ಆಚೆಗಿನ ಪ್ರಭಾವಗಳನ್ನು ಕೂಡ ಒಪ್ಕೊಳ್ತಾರೆ. ಇನ್ನು ಇವರ ವೃತ್ತಿ ಜೀವನಕ್ಕೆ ಬಂದರೆ, ಆಶ್ರಮವನ್ನು ತೊರೆದ 14 ವರ್ಷಗಳ ನಂತರ 1993 ಪಂಡಿತ್ ಗುರುಜಿಯವರು ತಮ್ಮ ಮೊದಲ ಸಂಗೀತ ಕಾರ್ಯಕ್ರಮವನ್ನು ಪಡೆದರು. ಆ ವರ್ಷದ ಪುಣೆಯಲ್ಲಿನ ಸವಾಯಿ ಗಂಧರ್ವ ಸಂಗೀತ ಮಹೋತ್ಸವದಲ್ಲಿ ಹಾಡೋದಕ್ಕೆ ಭಾರತ ರತ್ನ ಪಂಡಿತ್ ಭೀಮಸೇನ ಜೋಶಿಯವರಿಂದ ಟೆಲಿಗ್ರಾಮ್ ಆಮಂತ್ರಣವನ್ನು ಸ್ವೀಕರಿಸ್ತಾರೆ.
ಆ ಸಂದರ್ಭದಲ್ಲಿ ವೆಂಕಟೇಶ್ ಕುಮಾರ್ ಗುರುಗಳು ಅವರ ರಾಗ್ ಯಮನ್ ಮತ್ತು ರಾಗ್ ಶಂಕರವನ್ನು ಹಾಡ್ತಾರೆ. ನಂತರ ಗಮನಾರ್ಹವಾದ ಸ್ಥಳೀಯ ಖ್ಯಾತಿಯನ್ನು ಗಳಿಸ್ತಾರೆ. ಆದರೆ ಸವಾಯಿಯಲ್ಲಿನ ಪ್ರದರ್ಶನವು ರಾಷ್ಟ್ರೀಯ ಮಾನ್ಯತೆಗೆ ಮೊದಲ ಹೆಜ್ಜೆಯಾಗುತ್ತೆ. ಅಂದಿನಿಂದ ಅವರು ಅನೇಕ ರಾಷ್ಟ್ರೀಯ ಸಂಗೀತ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡು 1988 ಆಲ್ ಇಂಡಿಯಾ ರೇಡಿಯೋ ಎ ಗ್ರೇಡ್ ಕಲಾವಿದರಾಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಇವರು ಗದಗ್ ಸಮೀಪವಿರುವ ವಿಜಯ್ ಮಹಾಂತೇಶ್ ಆರ್ಟ್ಸ್ ಕಾಲೇಜ್ನಲ್ಲಿ 1.5 ವರ್ಷಗಳ ಕಾಲ ಸಂಗೀತ ಶಿಕ್ಷಕರಾಗಿದ್ದರು. ನಂತರ ಧಾರವಾಡ ವಿಶ್ವವಿದ್ಯಾನಿಲಯದ ಮ್ಯೂಸಿಕ್ ಕಾಲೇಜ್ನಲ್ಲಿ ಬೋಧಕ ವರ್ಗದ ಸದಸ್ಯರಾಗಿ, ಆನಂತರ ಕರ್ನಾಟಕ ಕಾಲೇಜ್ ಆಫ್ ಮ್ಯೂಸಿಕ್ನಲ್ಲಿ 33 ವರ್ಷಗಳ ಕಾಲ ಸಂಗೀತ ಬೋಧಕರಾಗಿದ್ದರು. 2015 ನಿವೃತ್ತಿಯನ್ನು ಪಡಿತಾರೆ. ಸರ್ಕಾರ ನಡೆಸುವಂತಹ ಸಂಗೀತ ಪರೀಕ್ಷೆಗಾಗಿ ಪಠ್ಯಪುಸ್ತಕವನ್ನು ಸಹ ರಚನೆ ಮಾಡಿರುವಂತಹ ಹೆಗ್ಗಳಿಕೆ ಇವರದು. ಇಷ್ಟು ಸಾಧನೆ ಮಾಡಿರುವಂತಹ ಇವರಿಗೆ ಪ್ರಶಸ್ತಿಗಳು ತಾವಾಗಿಯೇ ಅರಸಿಕೊಂಡು ಬರುತ್ತವೆ. ಇವರಿಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಪ್ರದಾಯದಲ್ಲಿ ತಮ್ಮ ಶ್ರೀಮಂತ ಮತ್ತು ಶಕ್ತಿಯುತವಾದ ಧ್ವನಿಯೊಂದಿಗೆ ಕೇಳುಗರನ್ನು ಮಂತ್ರ ಮುಗ್ಧರನ್ನಾಗಿಸುವ ಇವರಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಪ್ರಮುಖ ಸಂಗೀತ ಉತ್ಸವಗಳಲ್ಲಿ ಪ್ರದರ್ಶನ ನೀಡಿರುವಂತಹ ಇವರಿಗೆ ಸಂಗೀತ ರತ್ನ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ, ಹಾಗೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಇಂತಹ ಹೆಮ್ಮೆಯ ಹೆಗ್ಗಳಿಕೆಯ ಶ್ರೀಮಂತ ಕಂಠದ ಒಡೆಯರು ಆಗಿರುವಂತಹ ಪಂಡಿತ್ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್ ಅವರನ್ನು ಇದೀಗ ಗೌರವಿಸುವಂತಹ ಸುಸಂದರ್ಭ. ದಯಮಾಡಿ ಅವರನ್ನು ಎಲ್ಲ ಗಣ್ಯರು ಕೂಡ ಸೇರಿ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಇನ್ನೀಗ ಎಲ್ಲರೂ ಕಾತರರಾಗಿ ಕಾಯುತ್ತಿರುವಂತಹ ಕ್ಷಣ, ಗುರುಜಿಯವರ ಗಾನ ಸುಧೆಯನ್ನು ನಮ್ಮ ಕಿವಿಗಳಿಗೆ ಕೇಳಿಸಿಕೊಳ್ಳುವಂತಹ ಸುಸಂದರ್ಭ.